ನಮ್ಮನ್ನು ನಾವು ತಿಳ್ಕೊಳ್ಳೋ ವಿಜ್ಞಾನವೇ ಸ್ಪಿರಿಚುಯಾಲಿಟಿ. ಅದಕ್ಕೆ ರಸ ವಿದ್ಯೆ ಅಂತ ಹೇಳ್ತಾರೆ. ಇಟ್ಸ್ ಇನ್ನರ್ ಆಲ್ಕೆಮಿ. ಆ ಇನ್ನರ್ ಆಲ್ಕೆಮಿ ತಿಳ್ಕೊಳ್ಬೇಕಾದ್ರೆ ನಮ್ಮಲ್ಲಿ ಆಸೆ ಇದೆ. ತೃಪ್ತಿ ನಾಟಕ ಮಾಡಬೇಕಾಗಿಲ್ಲ. ಲೋಭಿತನ ಇದೆ, ನಾನು ಬಹಳ ಧಾರಾಳ ಅಂತ ನಾಟಕ ಮಾಡಬೇಕಾಗಿಲ್ಲ. ನಮ್ಮಲ್ಲಿ ಜಲಸಿ ಇದೆ, ಸಹಿಸ್ತೀನಿ ನಾಟಕ ಬೇಡ. ಮೋಹ ಇದೆ, ಪ್ರೇಮದ ನಾಟಕ ಬೇಡ. ಮದ ಇದೆ, ಶಾಂತಿ ನಾಟಕ ಬೇಡ. ಈ ಸೈಲೆನ್ಸ್ನಲ್ಲಿ ನಮಗೆ ಇನ್ನರ್ ಆಲ್ಕೆಮಿ ಗೊತ್ತಾಗತ್ತೆ. ಆಗ ಮಾತ್ರ ನಾವು ನಮ್ಮಲ್ಲಿರೋ ಒಂದು ನೆಗೆಟಿವ್ನ ನಾವು ಪಾಸಿಟಿವ್ ಮಾಡೋಕ್ಕೆ, ಬೇಸ್ ಮೆಟಲ್ನ ಗೋಲ್ಡ್ ಮಾಡೋಕ್ಕೆ ಸಾಧ್ಯ. ಫಸ್ಟೇ ನೀವು ಪಾಸಿಟಿವ್ ಹೋಗಬೇಡಿ, ಮೊದಲು ನೆಗೆಟಿವ್ ನೋಡ್ಕೊಳ್ಳಿ. ಪಾಸಿಟಿವ್ ನಿಮಗೆ ಗೊತ್ತೇ ಇಲ್ಲ, ನೆಗೆಟಿವ್ ಗೊತ್ತು. ನೆಗೆಟಿವ್ನ ಮುಚ್ಚಿಟ್ಟಿರೋ ಈ ಕಲ್ಟಿವೇಟೆಡ್ ಪಾಸಿಟಿವ್ ಗೊತ್ತು, ನಿಜವಾದ ಪಾಸಿಟಿವ್ ಗೊತ್ತಿಲ್ಲ. ಅದಕ್ಕೆ ಹೋಗಬೇಡಿ, ನಿಮಗೆ ಗೊತ್ತಿಲ್ಲ, ಅದು ಒಳಗಡೆ ಹಿಡನ್. ಅದನ್ನು ಇಗ್ನೋರ್ ಮಾಡಿ. ಪಾಸಿಟಿವ್ನೀಗ ಪ್ರಾರಂಭದಲ್ಲಿ ಏನೂ ಗೊತ್ತಿಲ್ಲ ಒಳಗಿಂದು. ಗೋಲ್ಡಿಂದ ಪ್ರಾರಂಭ ಮಾಡಬೇಡಿ. ಗೋಲ್ಡಿಂದ ಏನು ಶುರು ಮಾಡಬೇಕಾಗಿಲ್ಲ. ಗೋಲ್ಡ್ ಗೊತ್ತಿರೋರು ಆ ಪಾಯಿಂಟೇ ಅಲ್ಲ, ಬಿಗಿನಿಂಗ್ ಇಲ್ಲವೇ ಇಲ್ಲ. ಗೋಲ್ಡ್ ಗೊತ್ತಿದ್ರೆ ನಿಮಗೆ ಒಳಗಡೆ ಇನ್ನರ್ ಆಲ್ಕೆಮಿನೇ ಬೇಡ, ಬಿಡಿ. ಫಸ್ಟು ಬಿಗಿನ್ ವಿತ್ ದಿ ಬೇಸ್ ಮೆಟಲ್. ತಗಡಿಂದ ಶುರು ಮಾಡಿ. ನೀವು ತಗಡ, ಕಾಪರ, ಟಿನ್ನ, ಬೆಳ್ಳಿನ, ಏನು ಮೊದಲು ಅದು ಏನಿದೆ ಬೇಸ್ ಮೆಟಲ್ ನೋಡ್ಕೊಳ್ಳಿ. ಏನಿದೆ ನಿಮ್ಮಲ್ಲಿ? ಹೆಲ್ಲಿದೆಯಾ? ಎಸ್, ಟ್ರಾನ್ಸ್ಫಾರ್ಮ್ ಮಾಡೋಕ್ಕೆ ಹೆವೆನ್ ಆಗಿ ವಿಷ ಇದೆಯಾ? ಅಮೃತ ಮಾಡೋಕ್ಕೆ ಬೇಸ್ ಮೆಟಲ್ ಏನಿದೆ? ಗೋಲ್ಡ್ ಮಾಡೋಕ್ಕೆ. ಪಾಸಿಟಿವ್ ಯೋಚನೆ ಮಾಡಿಬಿಡಿ. ನೆಗೆಟಿವ್ ಏನಿದೆ? ಆಸೆ ಇದೆಯಾ? ಹೋಗಿ ಒಳಗೆ. ಲೋಭ ಇದೆಯಾ? ಹೋಗಿ ಒಳಗೆ. ಜಲಸಿ ಇದೆಯಾ? ಡೈವ್ ಇಂಟು ಇಟ್. ಮೋಹ ಇದೆಯಾ? ಅಟ್ಯಾಚ್ಮೆಂಟ್ ಇದೆಯಾ? ಡೈವ್ ಇಂಟು ಇಟ್. ಕೋಪ ಇದೆಯಾ? ಡೈವ್ ಇಂಟು ಇಟ್. ಸಡನ್ನಾಗಿ ಒಳಗೆ ಹೋದಾಗ ಕೋಪ ಇಲ್ಲ ಅಂತ ನಟನೆ ಮಾಡ್ತಾ ಇರೋದು ಹೊರಟೋಗುತ್ತೆ. ಒಳಗಡೆ ಹೋದಾಗ ಎಕ್ಸ್ಪ್ಲೋಷನ್ ಆಗುತ್ತೆ. ಆಸೆ ಒಳಗಡೆ ಹೋದಾಗ ತೃಪ್ತಿ ಎಕ್ಸ್ಪ್ಲೋಷನ್ ಆಗುತ್ತೆ. ನಿಜವಾದ ತೃಪ್ತಿ, ಗೋಲ್ಡ್. ಸಡನ್ಲಿ ಎಕ್ಸ್ಪ್ಲೋಷನ್. ನೆಗೆಟಿವಿಟಿ ಡಿಸಪಿಯರ್ ಆಗೋಯಿತು. ನಾಟಕ ಮಾಡೋ ಇವಾಗ ಅಗತ್ಯ ಇಲ್ಲ. ಅದಕ್ಕೆ ಹೇಳೋದು, ನೆಗೆಟಿವ್ ಏನಿದೆ ಅದರ ಒಳಗಡೆ ಪಾಸಿಟಿವ್ ಇದೆ. ನಾವು ಅದಕ್ಕೆ ಮುಂಚೆ ನೆಗೆಟಿವನ್ನು ಮುಚ್ಚಿಬಿಟ್ಟು ಪಾಸಿಟಿವ್ ಥರ ಇರ್ತೀವಲ್ಲ, ದಟ್ ಈಸ್ ಈಗೋ. ಆ ನಾಟಕ ಬೇಡ. ಇನ್ನರ್ ಆಲ್ಕೆಮಿಗೆ ಬೇಕಾಗಿರೋದು ನಮ್ಮನ್ನು ಫಸ್ಟು ನೆಗೆಟಿವ್ ನೋಡ್ಕೊಂಡು ಅದರೊಳಗೆ ಹೋಗಿ ನಿಜವಾದ ಪಾಸಿಟಿವ್ನ ಹೊರಗೆತ್ತು. ದಟ್ ಈಸ್ ಮೆಡಿಟೇಷನ್. ಬೇರೆ ಯಾವುದರಿಂದಲೂ ಸಾಧ್ಯ ಇಲ್ಲ. ಆತ್ಮ ಸಂಶೋಧನೆ, ಧ್ಯಾನ, ಇಂಟ್ರೋಸ್ಪೆಕ್ಷನ್ ಆ್ಯಂಡ್ ಇನ್ನರ್ ರಿಯಲೈಸೇಷನ್. ಓನ್ಲಿ ದೆನ್ ಯು ಕ್ಯಾನ್ ಟ್ರಾನ್ಸ್ಫಾರ್ಮ್ ಯುವರ್ ಹೋಲ್ ಬೀಯಿಂಗ್. ಒಳಗಡೆಯಿಂದ ಕಿತ್ತಾಕ್ಬೋದು.